ಸ್ವಾಗತ ನಾನ್ ಶರ್ಮಿತಾ ಶೆಟ್ಟಿ ಪ್ರಮುಖ ವಿದ್ಯಮಾನಗಳ 30 ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಈಗ ಕೊರೋನಾ ಬಂದ್ರೂ ಜನಕ್ಕೆ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ ಹಬ್ಬದ ಖರೀದಿಗಾಗಿ ಜನ ಬೆಳಗಿನ ಜಾವ 4 ಗಂಟೆಗೆ ಮಾರ್ಕೆಟ್ ಗೆ ಎಂಟ್ರಿ ಕೊಟ್ಟಿದ್ದಾರೆ ಮಾಸ್ಕ್ ಇಲ್ಲದೆ ಸಾಮಾಜಿಕ ಅಂತರವಿಲ್ಲದೆ ಸಾವಿರಾರು ಮಂದಿ ಹಬ್ಬದ ಖರೀದಿಯಲ್ಲಿ ಬಿಜಿ ಆಗಿದ್ದಾರೆ ಇನ್ನು ಬಿಬಿಎಂಪಿ ಕೂಡ ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇದೆ ಜನ ಸಾಮಾಜಿಕ ಅಂತರವಿಲ್ಲದೆ ಖರೀದಿ ಮಾಡ್ತಾ ಇದ್ದರು ಬಿಬಿಎಂಪಿ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಸುಮ್ಮನಿದ್ದಾರೆ कोरोना हिन्नेलेयल्लि सांप्रदायिक पटाकी निषेध माडलागिद्दु हसिरु पटाकी माराटक्के अवकाशवन्नु नीडलागिदे आदरे जन पटाकी खरीदि याको हेच्चागि आसक्तियन्नु तोरिस्ता इल्ल हब्बद दिनवे पटाकी व्यापार फुल डल आगिद्दु माराटगाररु कण्णीरन्नु इडुवंतागिदे मैसूरिन जेके मैदानदल्लि हसिरु पटाकी माराटक्के अवकाशवन्नु नीडलागिदे आदरे बहुतेक व्यापारस्थरु हसिरु पटाकी माराटक्के ओप्पिल्ल हीगागि पटाकी माराटद अवकाशवन्ने रद्दु माडलागिदे इन्नु गदगनल्लि प्रति वर्ष सुमारु 14-15 मळिगेयल्लि पटाकि माराट माडलागता इत्तु आदरे ई बारि केवल 2 मळिगेगळल्लि हसिरु पटाकि माराट माडलागता इदे दीपावली हब्ब हिन्नेलेयल्लि राज्य सरकार पटाकि निषेधिसि आदेशवन्नु होरडिसिदे सिलिकॉन सिटी बेंगळूरल्लि पटाकि ब्यान आदरु पटाकि सद्दु मात्र जोरागे इदे दीपावली हब्बद प्रयुक्त रात्रि जनरु नार्मल पटाकि सिडिसिद्दारे लक्ष्मी पटाकि 100 वाला डबल शॉट्स पटाकि सिडिसि संभ्रमिसिद्दारे ग्रीन पटाकि अंत जनरु एल्ला पटाकियन्नु सिडिसुत्ता इद्दारे कळेद वर्षक्किंत पटाकि सिडिसोदु कडिमे आदरू पटाकि ब्यान संपूर्णवागि यशस्वियागिल्ल देहली मुख्यमंत्री अरविंद केजरीवाल दीपावली प्रयुक्त देहलिया अक्षरधाम देवस्थान पूजेयन्न सल्लिके माडिदारे केजरीवाल कुटुंब सदस्यरु डीसीएम मनीष सिसोडिया मत्तु अवर संपुटद इतरे सदस्यरु पूजेयल्लि पाल्गोंडिद्रु दीपावली प्रयुक्त अक्षरधाम देवस्थान सांस्कृतिक कार्यक्रमगळु नडेदवु इन उत्तर प्रदेश योगी आदित्यनाथ नेतृत्व सरकार पटाकि सिडिसोदन्न निषेधिसिदे आदरू जनरु हसिरु पटाकियन्न सिडिसि दीपावळियन्न आचरिसिदरु मुजफ्फरनगर आग्रा वाराणसी मीरत हापुर गाजियाबाद कानपुर लखनौ मुरादाबाद नोयडा बागपत बुलंदशहर सरळवागि दीपावळियन्न आचरिसलायितु ದೇಶಾದ್ಯಂತ ದೀಪಾವಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ ಪಂಜಾಬ್ನ ಅಮೃತಸರದ ಗೋಲ್ಡನ್ ಟೆಂಪಲ್ನಲ್ಲಿ ಸರಳವಾಗಿ ದೀಪಾವಳಿ ಹಬ್ಬವನ್ನು ಆಚರಿಸಲಾಯಿತು ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರಧಾನಿ ನರೇಂದ್ರ ಮೋದಿ ಅವರು ದೀಪಾವಳಿ ಹಬ್ಬವನ್ನು ದೇಶದ ಗಡಿ ಕಾಯುವ ವೀರ ಯೋಧರೊಂದಿಗೆ ಆಚರಿಸಿದ್ದಾರೆ ರಾಜಸ್ಥಾನದ ಜೈಸ್ಮಲ್ನೇರ್ನ ಲಾಂಗ್ವಾಲಾದಲ್ಲಿ ಸೈನಿಕರೊಂದಿಗೆ ನಮೋ ದೀಪಾವಳಿ ಹಬ್ಬವನ್ನು ಆಚರಿಸಿದರು 600 ಸೈನಿಕರಿಗೆ ನಮೋ ಸಿಹಿ ಹಂಚಿ ಸಂಭ್ರಮಿಸಿದರು ಈ ವೇಳೆ ಮಾತನಾಡಿದ ಪ್ರಧಾನಿ ಮೋದಿ ನಾನು ನಿಮ್ಮೊಂದಿಗಿದ್ದಾಗ ಮಾತ್ರ ನನ್ನ ದೀಪಾವಳಿ ಹಬ್ಬ ಸಂಪೂರ್ಣಗೊಳ್ಳುತ್ತೆ ನಿಮ್ಮ ಮುಖದಲ್ಲಿನ ಸಂತೋಷವನ್ನು ನೋಡಿದಾಗ ನನ್ನ ಸಂತೋಷ ದ್ವಿಗುಣಗೊಳ್ಳುತ್ತೆ ಅಂತ ಯೋಧರಿಗೆ ಮೋದಿ ಹೇಳಿದರು 2014 ರಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಪ್ರಧಾನಿ ಮೋದಿ ಸೈನಿಕರೊಂದಿಗೆ ದೀಪಾವಳಿಯನ್ನು ಆಚರಣೆ ಮಾಡುತ್ತಾ ಬಂದಿದ್ದಾರೆ ಶಿರಾ ವಿಧಾನಸಭಾ ಬೈ ಎಲೆಕ್ಷನ್ ಗೆಲ್ಲೋದಕ್ಕೆ ಯಾದವ ಓಲೈಕೆ ಮಾಡಿದ ರಾಜ್ಯ ಸರ್ಕಾರ ಇದೀಗ ಮರಾಠರ ಓಲೈಕೆಗೆ ಮುಂದಾಗಿದೆ ಬೆಳಗಾವಿ ಲೋಕಸಭಾ ಬೈ ಎಲೆಕ್ಷನ್ ಹಾಗೇನೇ ಬಸವ ಕಲ್ಯಾಣ ಅಸೆಂಬ್ಲಿ ಬೈ ಎಲೆಕ್ಷನ್ ನಲ್ಲಿ ರಾಜಕೀಯ ಲಾಭ ಪಡೆಯೋ ಪ್ಲಾನ್ ಮಾಡಿರೋ ಬಿಎಸ್ವೈ ಸರ್ಕಾರ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿದೆ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡೋದಕ್ಕೆ ಸಿಎಂ ಆದೇಶವನ್ನು ಕೊಟ್ಟಿದ್ದಾರೆ ಅಲ್ಲದೆ ಪ್ರಾಧಿಕಾರಕ್ಕೆ 50 ಕೋಟಿ ರೂಪಾಯಿ ಮೀಸಲಿಡೋದಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ आरआर नगर चुनाव ऐदे सचिव स्थान निरीक्षा शासक मुनिरत्न बीजेपी हिरीय नायक भेटिया हुबल्लिगे होगी सचिव जगदीश शेट्टर भेटी इन हुबल्लिय मधुरा एस्टेट नल्लिरुवंत शेट्टर निवास के आरआर नगर शासक मुनिरत्न होगी भेटी मातुकते नडेसिदरु शेट्टर मुनिरत्न शालु हुदिसि पुष्पगुच्छ नीडि सन्मानिसिदरु शेट्टर जोते केल होत्तु मुनिरत्न चर्चेयन्न माडिदरु दिढीर भेटी नीडि मुनिरत्न वापस बंदरु ದೀಪಾವಳಿ ಬಳಿಕ ಸಚಿವ ಸಂಪುಟ ವಿಸ್ತರಣೆ ಬಹುತೇಕ ಸಾಧ್ಯತೆಗಳಿದೆ ಅಂತ ಸಿಟಿ ರವಿ ಹೇಳಿದ್ದಾರೆ ವರಿಷ್ಠರು ಬಿಹಾರ ಸರ್ಕಾರ ರಚನೆಯಲ್ಲಿ ಬಿಜಿ ಆಗಿರೋದ್ರಿಂದ ಸಿಎಂಗೆ ವರಿಷ್ಠರ ಭೇಟಿ ಸಾಧ್ಯವಾಗಿಲ್ಲ ಹಬ್ಬದ ಬಳಿಕ ಸಿಎಂ ದೆಹಲಿಗೆ ಹೋಗಿ ಸಮಾಲೋಚನೆ ನಡೆಸಿ ವಿಸ್ತರಣೆ ಮಾಡಲಿದ್ದಾರೆ ಅಂತ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಹೇಳಿದ್ದಾರೆ ಪುನರ್ರಚನೆ ಅಥವಾ ವಿಸ್ತರಣೆ ಅನ್ನೋದು ವರಿಷ್ಠರ ಜೊತೆ ಚರ್ಚೆ ನಡೆಸಿ ಕ್ರಮ ಕೈಗೊಳ್ಳುತ್ತಾರೆ ಜೊತೆಗೆ ಶೀಘ್ರದಲ್ಲೇ ಚಿಕ್ಕಮಗಳೂರಿಗೆ ಉಸ್ತುವಾರಿ ಸಚಿವರು ಬರ್ತಾರೆ ಅಂತ ಹೇಳಿದರು ದೀಪಾವಳಿಯ ನಂತರ ಸಚಿವ ಸಂಪುಟದ ವಿಸ್ತರಣೆ ಬಹುತೇಕ ಸಾಧ್ಯತೆಗಳಿದ್ದಾವೆ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿ
केंद्र वरिष्ठ बिहार विद्यमान हब्बद नदे देहली भेटी साध्य देहली भेटी होगी और जो समालोचने नडसी विस्तरणे कार्य मुख्यमंत्री मनस पुनर्रचन योजने पुनर्रचने अथवा विस्तरणे वरिष्ठर वो अनुमतिया पड़े और जो चर्चे नडस नर प्रारंभ आगते सचिव संपुट विस्तरणे के मुहूर्त फिक्स नानु मंत्री आगे आती अंत बेळगावियल्लि उमेश कत्ति मुख्यमंत्री हाईकमांड नन बगे चिंतने माड्ता इदे सुरेश अंगडी निधनदिंद तेरवाद लोकसभा क्षेत्र के पत्नी अथवा मगळिगे टिकेट नीडिद्रे जवाबदारी स्थानदल्लि निंतु केलस माड्तीनि अंगडी कुटुंब बेरेयवरिगे नीडुत्तारे अंद्रे नन्न तम्मनिगे टिकेट कोडि अंत हेळ्तीनि रमेश कत्ति कूड लोकसभे उपचुनावणे स्पर्धेगे उत्सुकनागिद्दारे हाईकमांड ई बग्गे निर्णय कैगोळ्ळुत्ते अंत हेळिद्दारे इन्नु राज्यदल्लि सीएं बदलावणे माडोदाद्रे अदन्न हाईकमांड निर्धरिसबेकु अदुबिट्टु सिद्दरामय्य हेळिद्रे आगल्ल अंत हेळिद्दारे सचिव स्थान मुहूर्त फिक्स ना मंत्री आगे आगदी राज्य मुख्यमंत्री हाईकमांड ना बैठे चिंतन आदू बेगने मंत्री आगे सचिव स्थान मुहूर्त फिक्स ना मंत्री आगे बेळगावी डीसीसी बैंक अध्यक्षर पुनर् आय्क रमेश कत्ति अण्ण उमेश कत्तिया हाड़ होगे नमण्ण उमेश कत्ति डायमंड अदर बेळकु प्रज्वलिसलिदे डायमंड डायमंड इंदल नाळे नम्मण्णनिगे संघ पक्ष ओळ्ळेय स्थान कोडलिदे अंत हेळिद्रु 17 जनरिंद नम्म सरकार बंदिदे हीगागि पक्षक्के त्याग माडबेकाद सन्निवेश बंदिदे ईगागले पक्ष नम्मन्न गुरुतिसि स्थानमान नीडिदे मत्ते नम्मण्णनिगे मंत्री स्थान सिगुत्ते अन्नो भरवसे इदे अंत रमेश कत्ति हेळिदरु नोडि उमेश कत्ति इज अ डायमंड ही इज अ सीनियर लेजिस्लेटिव असेंबली मेंबर ऑफ द सीनियर लेजिस्लेटिव असेंबली अंदाग आ डायमंड केलवंद दिवस यारो अल्ल इरबहुदु माडबहुदु नोडबहुदु अन्नोदक्के बट डायमंड इज डायमंड ओंदिन अदरद परिचय अदर बेळक बिळ्तदे आ विश्वास ननगिदे पॉजिटिवनेस ननगिदे बरुवंत दिनमानगळल्लि संघटने इरबहुदु पक्षद वरिष्ठ इरबहुदु नम्मन्नगे सूक्तवागिरतक्कंत स्थानमानवन्नु कोडुत्तारे बेळगावी डीसीसी बैंक अध्यक्षगिरी कडेगू रमेश कत्ति पालागिदे बहु निरीक्षे मूडिसिद बेळगावी डीसीसी बैंक अध्यक्षगिरी चुनावणेयल्लि रमेश कत्ति अविरोधवागि आय्केयागिद्दारे उपाध्यक्षरागि सुभाष डवळेश्वर आय्केयागिद्दारे सर्वानुमतदिंद अध्यक्ष उपाध्यक्ष आय्के नडेदिदे राजकीयदल्लि अभिप्राय भिन्नाभिप्राय एल्ल सहज एल्लर मनस्सु गेद्दु आय्के माडलागिदे मुंदिन तिंगळु अपेक्स बैंक गे यारु होगबेकु अन्नो बग्गे तीर्मान आगुत्ते इन्नु जारकिहोळि सवदि हागू कत्ति ओग्गट्टिनिंद केलस माड्तारे अंत बालचंद्र जाकिहोळि कांग्रेस नायक मुंदे कष्ट आगुत्ते अंत कांग्रेस हिरिय नायक मल्लिकार्जुन खर्गे कार्यकर्तरिगे किविमातन्न हेळिदारे कांग्रेस उळिबेकाद्रे नेहरू माडिद केलस मरिबारदु अवरु कोट्ट कोडुगे मरियोदु बेड अंत हेळिद्रु बीजेपी अवरु नम्म नायकरन्न विरोध माडोदे केलस अदन्न नावु जनरिगे सरियाद माहिति कोडबेकु इल्लांद्रे नम्म नम्मल्ले समस्ये इदे अंत जन तिळ्कोळ्तारे राज्य नायकरु मोदलु ओग्गट्टु तोरिसि अंत हेळिदारे बीजेपी राष्ट्रीय अध्यक्ष जेपी नड्डा 2024 सार्वत्रिक चुनावणेगे सिद्धतेयन्न आरंभिसिद्दु राष्ट्रदाद्यंत पक्ष संघटने माडुव उद्देशदिंद 100 दिनगळ प्रवास कैगोळ्ळोदक्के सज्जागिद्दारे बिहार चुनावणे गेलुविन बळिक प्रधानी नरेंद्र मोदी अवरिंद मेच्चुगेगे पात्रवागिरुवंत नड्डा राष्ट्रीय विस्तृत प्रवास हेसरल्लि शीघ्रदल्ले राष्ट्रदाद्यंत संचारवन्न माड्तारे ದೇಶವನ್ನ ಸದೃಢಗೊಳಿಸುವ ಸಲುವಾಗಿ ಪಕ್ಷದ ಹೆಜ್ಜೆ ಗುರುತನ್ನ ಎಲ್ಲೆಡೆ ಮೂಡಿಸುವುದು ಈ ಪ್ರವಾಸದ ಉದ್ದೇಶ ಅಂತ ಪಕ್ಷದ ಮೂಲಗಳು ತಿಳಿಸಿವೆ ಸ್ಯಾಂಡಲು ಡ್ರಗ್ಸ್ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತ ನಟಿ ಮಣಿಯರು ಜೈಲಲ್ಲೇ ದೀಪಾವಳಿಯನ್ನ ಆಚರಿಸಿದ್ದಾರೆ ಪ್ರತಿ ವರ್ಷ ಬಂದಾಸಾಗಿ ಎಂಜಾಯ್ ಮಾಡ್ತಾ ಇದ್ದ ನಟಿ ಮಣಿಯರು ಈ ಬಾರಿ ಕಂಬಿ ಹಿಂದೆಯೇ ಕಣ್ಣೀರು ಹಾಕ್ತಾ ದೀಪಾವಳಿಯನ್ನ ಆಚರಿಸಿದ್ದಾರೆ ಇನ್ನು ಪಂಚಭಾಷಾ ನಟಿ ಸಂಜನಾ ಗಲ್ರಾನಿ ಖಿನ್ನತೆಗೆ ಒಳಗಾಗಿದ್ದಾರೆ ಡ್ರಗ್ಸ್ ಪ್ರಕರಣವನ್ನ ನೆನೆದು ಸಂಜನಾ ಪ್ರತಿನಿತ್ಯ ಅಳ್ತಾ ಇದ್ದಾರಂತೆ ಜೈಲಿನ ವೈದ್ಯರು ಇದುವರೆಗೂ 4 ಬಾರಿ ಕೌನ್ಸಿಲಿಂಗ್ ಮಾಡಿದ್ದಾರೆ ಹೈಕೋರ್ಟ್ ಅಲ್ಲಿ ಜಾಮೀನು ಸಿಗದೇ ಇದ್ದಾಗ ಹೆಚ್ಚು ದುಃಖಿತರಾಗಿದ್ರಂತೆ ಜೈಲಿನ ಸಿಬ್ಬಂದಿ ಸಂಜನಾ ಅವರನ್ನ ಸಮಾಧಾನ ಪಡಿಸೋಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಇನ್ನು ಬ್ಯಾರಕ್ನಿಂದ ಹೊರಬಂದು ನಟಿ ಸಂಜನಾ ಮಾಸ್ಕ್ ತಯಾರಿಕೆಗೆ ಸಹಾಯವನ್ನ ಮಾಡ್ತಾ ಇದ್ದಾರಂತೆ ಮಾಸ್ಕ್ ತಯಾರಿಕಾ ಕೇಂದ್ರಕ್ಕೆ ಹೋಗಿ ಪ್ರತಿದಿನ ಸಹಾಯ ಮಾಡಿದ್ದಾರೆ ತುಪ್ಪದ ಹುಡುಗಿ ರಾಗಿಣಿ ಬುಕ್ಸ್ ಓದೋದ್ರಲ್ಲಿ ಬ್ಯುಸಿ ಆಗಿರ್ತಾರಂತೆ ರಾಜ್ಯದಲ್ಲಿ ನಿನ್ನೆ 2154 ಹೊಸ ಕೊರೋನಾ ಕೇಸಸ್ ಪತ್ತೆಯಾಗಿದೆ ನಿನ್ನೆ 17 ಮಂದಿ ಕೊರೋನಾದಿಂದಾಗಿ ಸಾವನ್ನಪ್ಪಿದ್ದಾರೆ ನಿನ್ನೆ ಒಂದೇ ದಿನ 2198 ಮಂದಿ ಗುಣಮುಖರಾಗಿ ವಿವಿಧ ಆಸ್ಪತ್ರೆಗಳಿಂದ ಡಿಸ್ಚಾರ್ಜ್ ಆಗಿದ್ದಾರೆ
ಬೆಂಗಳೂರಿನಲ್ಲಿ ನಿನ್ನೆ 1195 ಹೊಸ ಕೊರೋನಾ ಪ್ರಕರಣಗಳು ಪತ್ತೆಯಾಗಿದ್ದು 9 ಮಂದಿ ಕೊರೋನಾದಿಂದಾಗಿ ಮೃತಪಟ್ಟಿದ್ದಾರೆ. ರಾಜ್ಯದಲ್ಲಿ ಸದ್ಯ 27965 ಪ್ರಕರಣಗಳು ಸಕ್ರಿಯವಾಗಿವೆ. ಉದ್ಯೋಗ ಖಾತ್ರಿ ಯೋಜನೆ ನೂರಾರು ಬಡ ಜನರಿಗೆ ಜೀವನ ಆಧಾರವಾಗಿದೆ. ನರೇಗಾ ಯೋಜನೆಯಲ್ಲಿ ಕೆರೆ ಅಭಿವೃದ್ಧಿ, ಕೃಷಿ ಹೊಂಡ ಸೇರಿದಂತೆ ಹೆಚ್ಚಾಗಿ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ಕೆಲಸವನ್ನೇ ಮಾಡಲಾಗುತ್ತೆ. ಕೊಡಗಿನ ಮಡಿಕೇರಿ ತಾಲೂಕಿನ ಮೇಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಲಾಕ್ಡೌನ್ ವೇಳೆ ಜನರಿಗೆ ಉದ್ಯೋಗ ದೊರಕಿಸಿಕೊಟ್ಟಿದೆ. ಈ ಮೂಲಕ ಜನರಿಗೆ ತಮ್ಮ ಊರುಗಳಲ್ಲೇ ಉದ್ಯೋಗ ದೊರಕಿಸಿಕೊಡಲಾಗಿತ್ತು. ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿಗಳ ಉದ್ಯಾನವನಗಳ ಅಭಿವೃದ್ಧಿಗಾಗಿ 3 ಲಕ್ಷ ಅನುದಾನ ಬಳಸಿ ಉದ್ಯಾನವನವನ್ನು ಅಚ್ಚುಕಟ್ಟಾಗಿ ಅಭಿವೃದ್ಧಿಗೊಳಿಸಲಾಗಿದೆ. ಲಾಕ್ಡೌನ್ ಸಂದರ್ಭದಲ್ಲಿ ಉದ್ಯೋಗವಿಲ್ಲದೆ ಪರದಾಡ್ತಾ ಇದ್ದ ಜನರಿಗೆ ತಮ್ಮ ಗ್ರಾಮಗಳಲ್ಲೇ ಉದ್ಯೋಗ ಸೃಷ್ಟಿಸಿ ಶಾಲೆ ಅಂಗನವಾಡಿಗಳನ್ನು ಅಭಿವೃದ್ಧಿಗೊಳಿಸಲಾಗಿದೆ. ಪಂಚಾಯತ್ ಅಧಿಕಾರಿಗಳು ಮುಖ್ಯಮಂತ್ರಿಗೆ ಪ್ರೇರಣೆಯಾಗಿದೆ. ಕಳೆದ ವರ್ಷ ಬೆಳಗಾವಿ ಜಿಲ್ಲೆಯಲ್ಲಿ ಸುರಿದ ಭಾರೀ ಮಳೆಗೆ ಜನರು ಮನೆ ಮಠ ಕಳ್ಕೊಂಡು ಬೀದಿ ಪಾಲಾಗಿದ್ದು ಬೆಳಗಾವಿ ಜಿಲ್ಲೆಯ 9000 ಸಂತ್ರಸ್ತರಿಗೆ ಇನ್ನೂ ಕೂಡ ಪರಿಹಾರ ಸಿಗಿಲ್ವಂತೆ. ಹೀಗಾಗಿ ನೆರೆ ಸಂತ್ರಸ್ತರು ಚುನಾವಣೆ ಬಹಿಷ್ಕಾರದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮುಂಬರುವಂತಹ ಬೆಳಗಾವಿ ಲೋಕಸಭಾ ಉಪಚುನಾವಣೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ಬಹಿಷ್ಕರಿಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. 2019 ಭೀಕರ ಜಲಪ್ರಳಯದಲ್ಲಿ ಸಾವಿರಾರು ಮನೆಗಳಿಗೆ ಹಾನಿಯುಂಟಾಗಿತ್ತು. ಈಗ ಸಂತ್ರಸ್ತರು ಬೀದಿಯಲ್ಲೇ ಜೀವನ ನಡೆಸ್ತಾ ಇದ್ದಾರೆ. ಇನ್ನು 2 ತಿಂಗಳ ಹಿಂದೆ ಸಚಿವ ರಮೇಶ್ ಜಾರಕಿಹೊಳಿ ಸಂತ್ರಸ್ತರ ಸಮಸ್ಯೆ ಇತ್ಯರ್ಥ ಮಾಡುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ನೆರೆ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ಸಿಕ್ಕಿಲ್ಲ. ಹೀಗಾಗಿ ಚುನಾವಣೆ ಬಹಿಷ್ಕರಿಸೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಪೋರನಿಗೆ ಇನ್ನು 3 ವರ್ಷ. ಈ ವಯಸ್ಸಲ್ಲೇ ಪುಟಾಣಿ ಕಂದ ಇಡೀ ಭಾರತದ ಗಮನವನ್ನ ಸೆಳೆದಿದ್ದಾನೆ. ಸೌರಮಂಡಲ, ಭೂಮಂಡಲ, ಗಣ್ಯರು, ವಸ್ತುಗಳು, ಹೀಗೆ ಏನ್ ಕೇಳಿದ್ರು ಫಟಾಫಟ್ ಅಂತ ಹೇಳ್ತಾನೆ. ತುಮಕೂರಿನ ವಿಜಯ್ ಕುಮಾರ್ ಅನುಷಾ ದಂಪತಿಯ ಪುತ್ರ ಅನ್ವಿಕ್ ದೇವ್ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಸೇರಿದ್ದಾನೆ. ಉಪನ್ಯಾಸಕರಾಗಿರುವಂತಹ ದಂಪತಿಗಳು ಮಗನ ಅಪ್ರತಿಮ ಸಾಧನೆಗೆ ಹಾಗೂ ತುಮಕೂರು ನಗರಕ್ಕೆ ತಂದ ಕೀರ್ತಿಗೆ ಹರ್ಷವನ್ನ ವ್ಯಕ್ತಪಡಿಸಿದ. ವೆರಿ ಗುಡ್. ಇದು ಇವತ್ತಿನ ಮೇಜರ್ ಸುದ್ದಿ ಜೊತೆಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ನೀವು ಕೂತಲ್ಲಿ ತಿಳ್ಕೋಬೇಕು ಅಂತಂದ್ರೆ ನಮ್ಮ ವೆಬ್ ಪೇಜ್ news18kannada.com ಲಾಗಿನ್ ಮಾಡಿ. ಉಳಿದಿರುವಂತಹ ಸುದ್ದಿ ನೋಡೋಣ ಬ್ರೇಕ್ಆಗ. ವೆಲ್ಕಮ್ ಬ್ಯಾಕ್. ಉಳಿದಿರುವಂತಹ ಪ್ರಮುಖ ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ದೀಪಾವಳಿಯಂದೇ ಪಾಪಿ ಪತಿಯೊಬ್ಬ ಹೆಂಡತಿಗೆ ಬೆಂಕಿ ಇಟ್ಟಿದ್ದಾನೆ. ಪತಿಯನ್ನ ಕೊಲೆ ಮಾಡಿ ಸೀಮೆಎಣ್ಣೆ ಸುರಿದು ಮೃತದೇಹವನ್ನ ಸುಟ್ಟು ಹಾಕಿದ್ದಾನೆ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ದೊಡ್ಡ ಮುಲಗೂಡು ಗ್ರಾಮದಲ್ಲಿ ಘಟನೆ ನಡೆದಿದೆ. ರಮೇಶ್ ದೊಡ್ಡ ಮುಲಗೂಡು ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದು 22 ವರ್ಷದ ಶಾಂತಮ್ಮ ಕೊಲೆಯಾದ ದುರ್ದೈವಿ. ಕೊಲೆ ಆರೋಪಿ ರಮೇಶ್ ಬಂಧನಕ್ಕೆ ಬನ್ನೂರು ಪೊಲೀಸರು ಬಲೆ ಬೀಸಿದ್ದಾರೆ. ಹಾವೇರಿಯಲ್ಲಿ ಸ್ವತಃ ತಾಯಿಯನ್ನೇ ಪಾಪಿ ಮಗ ಕೊಲೆಗೈದಿದ್ದಾನೆ. ಪರ ಪುರುಷರ ಜೊತೆ ಅಕ್ರಮ ಸಂಬಂಧಕ್ಕೆ ಬೇಸತ್ತು ತಾಯಿಯನ್ನ ಕೊಲೆ ಮಾಡಿದ್ದಾನೆ. ಈ ಘಟನೆ ಶಿಗ್ಗಾವಿ ತಾಲೂಕಿನ ಗಂಗಿಭಾವಿ ಬಳಿ ನಡೆದಿದೆ. 2 ದಿನಗಳ ಹಿಂದೆ ನಡೆದಿದ್ದ ಕೊಲೆ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. 35 ವರ್ಷದ ಪಾರವ ಲಮಾಣಿ ಮೃತ ದುರ್ದೈವಿ. 21 ವರ್ಷದ ಮಗ ಶಿವಪ್ಪ ಲಮಾಣಿ ತಾಯಿಯನ್ನೇ ಕೊಲೆಗೈದಿದ್ದಾನೆ. ಪೊಲೀಸರ ಮುಂದೆ ಪಾಪಿ ಮಗ ತಪ್ಪನ್ನು ಒಪ್ಪಿಕೊಂಡಿದ್ದಾನೆ. ಆರೋಪಿ ಶಿವಪ್ಪನನ್ನು ಪೊಲೀಸರು ಬಂಧಿಸಿದ್ದಾರೆ. ಈ ಕುರಿತು ಶಿಗ್ಗಾವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಯಚೂರು ಜಿಲ್ಲೆಯಲ್ಲಿ ಕಳೆದ ತಿಂಗಳು ಅಕ್ಟೋಬರ್ನಲ್ಲಿ ಸುರಿದಿದ್ದ ಧಾರಾಕಾರ ಮಳೆಗೆ ಮಸ್ಕಿ ಹಳ್ಳದಲ್ಲಿ ಚನ್ನಬಸವ ಎಂಬಾತ ಕೊಚ್ಚಿಕೊಂಡು ಹೋಗಿದ. ತಿಂಗಳ ನಂತರ ಹಳ್ಳದ ಪೊದೆಯಲ್ಲಿ ಶವ ಪತ್ತೆಯಾಗಿದೆ. ಮೃತದೇಹ ಸಂಪೂರ್ಣವಾಗಿ ಕೊಳತು ಹೋಗಿದೆ. ಅಕ್ಟೋಬರ್ 11 ಮಸ್ಕಿ ಹಳ್ಳದಲ್ಲಿ ಚನ್ನಬಸವ ಕೊಚ್ಚಿಕೊಂಡು ಹೋಗಿದ್ದ. ಒಂದು ವಾರ ಅಗ್ನಿಶಾಮಕ ಸಿಬ್ಬಂದಿ ಹುಡುಕಾಡಿದ್ರೂ ಕೂಡ ಚನ್ನಬಸವನ ಮೃತದೇಹ ಪತ್ತೆಯಾಗಿರಲಿಲ್ಲ. ಮೀನ್ ಹಿಡಿಯೋಕೆ ಹೋದವರು ಶವವಾಗಿ ಈಗ ಪತ್ತೆ ಹಚ್ಚಿದ್ದಾರೆ. ಮೀನ್ ಹಿಡಿಯೋಕೆ ಹೋದವರು ಈ ಶವವನ್ನ ಪತ್ತೆ ಹಚ್ಚಿರೋದು. ಇನ್ನು ಸ್ಥಳಕ್ಕೆ ಮಸ್ಕಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಗುಜರಾತ್ನ ವಲ್ಸಾದ್ನ ಪ್ಲಾಸ್ಟಿಕ್ ಕಾರ್ಖಾನೆಯಲ್ಲಿ ಇದ್ದಕ್ಕಿದ್ದಂತೆ ಭಾರೀ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಪ್ಲಾಸ್ಟಿಕ್ ಉತ್ಪಾದನಾ ಘಟಕದಿಂದ ದಟ್ಟವಾದ ಕಪ್ಪು ಹೊಗೆ ಆವರಿಸಿತ್ತು. ಅಗ್ನಿ ಅವಘಡದಿಂದ ಸುತ್ತಮುತ್ತಲಿನ ಜನರು ಭಯಭೀತರಾಗಿದ್ದರು. ತಕ್ಷಣವೇ ಸ್ಥಳಕ್ಕೆ ದೌಡಾಯಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನು ನಂದಿಸಿದ್ದಾರೆ. ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
कोरोना तड़ियोदे कल मार्च लॉकडाउन वे बंद धार्मिक पूजा स्थल ना मत तेरल महाराष्ट्र सरकार यह बेचे अली मुख्यमंत्री उद्धव ठाकरे नवंबर 16 भक्त राज्य धार्मिक स्थल मत तेरल है एलू कडाय धरते कोविड 19 मार्गसूची पालू अंत महाराष्ट्र सरकार तदेश राज्य देश वदेश प्रति क्षण ऐने बेवण आगता है कूतले तक अंतर्रे नम वेज न्यूज 18 लगी शबरीमलेयल्लि नडेयलिरुवंत वार्षिक मंडल मकर विळक्कु अवधिय पूजेगागि अय्यप्पस्वामि देवस्थानद बागिलु तेरेयलिदे कोविड सोंकु दृढपट्टवरु देवस्थानक्के बरदंते नियंत्रिसलु अगत्य सुरक्षता क्रमगळन्नु कैगोळ्ळलागिदे ಆಸ್ಟ್ರೇಲಿಯಾ ವಿರುದ್ಧದ ಸುದೀರ್ಘ ಸರಣಿಗೆ ಸಜ್ಜಾಗುತ್ತಿರುವಂತ ಭಾರತ ಕ್ರಿಕೆಟ್ ತಂಡದ ಆಟಗಾರರು ಅಭ್ಯಾಸಕ್ಕಾಗಿ ಅಂಗಣಕ್ಕಿಳಿದಿದ್ದಾರೆ ತಂಡದ ಎಲ್ಲಾ ಆಟಗಾರರು ಕೋವಿಡ್ 19 ಪರೀಕ್ಷೆಗೆ ಒಳಗಾಗಿದ್ದು ವರದಿ ನೆಗೆಟಿವ್ ಬಂದಿದೆ ಕನ್ನಡ ಕೋಗಿಲೆ ಖ್ಯಾತಿಯ ಚೋಟಾ ಸಿಂಗರ್ ಅರ್ಜುನ್ ಇಟಗಿ ಆಲ್ಬಂ ಹಾಡೊಂದಕ್ಕೆ ಧನಿಯಾಗಿದ್ದಾರೆ ಕನ್ನಡ ಕನ್ನಡ ಅನ್ನುವ ಈ ಹಾಡು ಕನ್ನಡದ ಅಭಿಮಾನವನ್ನ ಸಾರುವ ಹಾಡಾಗಿದೆ ಚನ್ನಬಸವ ಪಾಟೀಲ್ ಅವರ ಸಾಹಿತ್ಯವಿರುವಂತ ಹಾಡನ್ನ ಅಷ್ಟೇ ಜೋಶಾಗಿ ಹಾಡಿದ್ದಾನೆ ಪುಟಾಣಿ ಗಾಯಕ ಅರ್ಜುನ್ ಟಕಿ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಹಾಡು ಸೌಂಡ್ ಮಾಡ್ತಾ ಇದೆ ತನ್ನ ಅದ್ಭುತ ದನಿಯಿಂದಲೇ ಕೇಳುಗರನ್ನ ಮಂತ್ರಮುಗ್ಧಗೊಳಿಸೋ ಸೋನು ನಿಗಮ್ ಕನ್ನಡದ ಮತ್ತೊಂದು ಹಾಡನ್ನ ಹಾಡಿದ್ದಾರೆ ರಿಚಿ ಎಂಬ ಹೊಸಬರ ಚಿತ್ರದ ಹಾಡಿಗೆ ಜೀವ ತುಂಬಿದ್ದಾರೆ ಸನಿಹ ನೀನಿರುವಾಗ ಎಂಬ ಈ ಹಾಡು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ ರಿಚಿ ನಟಿಸಿ ನಿರ್ದೇಶಿಸಿರುವಂತ ರಿಚಿ ಚಿತ್ರದಲ್ಲಿ ಯಶಸ್ವಿಕ ನಿಷ್ಕಲ ನಾಯಕಿಯಾಗಿ ನಟಿಸಿದ್ದಾರೆ ಕೃಷ್ಣಲೀಲಾ ಖ್ಯಾತಿಯ ಮಯೂರಿ ಅರುಣ್ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ಸುಂದರ ಜೀವನ ನಡೆಸುತ್ತಾ ಇದ್ದಾರೆ ಸದ್ಯ ಮಯೂರಿ ಹಾಗೇನೇ ಅರುಣ್ ದಂಪತಿ ಮಗುವಿನ ನಿರೀಕ್ಷೆಯಲ್ಲಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಶೇರ್ ಮಾಡಿ ಗುಡ್ ನ್ಯೂಸ್ ಹಂಚಿಕೊಂಡಿದ್ದಾರೆ ಇದು ಸದ್ಯದ ನ್ಯೂಸ್ ಅಪ್ಡೇಟ್ ನೌತಾರಿ ನ್ಯೂಸ್ 18 ಕನ್ನಡ ಜಾಲ ನಮ್ಮದು ಬಲ ನಿಮ್ಮದು